ನನ್ನ ಮನದಲ್ಲಿ ಆತುರ ನನ್ನ ಕಣ್ಣವೇ ಆತರ ದೇವ್ರೆ, ಎಲ್ಲಿ ಅಂತ ಹುಡುಗ್ಲಪ್ಪ ನನ್ನ ಸಂಜೆನ, ಯಾರನ್ನ ಅಂತ ಕೇಳಿ ಈ ಒಂಟಿ ಕಾಲಿನ ಕುಂಟನಿಗೆ ಸಹಾಯ ಮಾಡೋದಾದ್ರು ಯಾರು? ಸಂಧ್ಯಾ, ಮಂಜು, ಎಲ್ಲಿದ್ದೀರೋ? ನಾನು ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಾನು ನೀವು ಎಲ್ಲ ಸೇರಿ ಒಟ್ಟಾಗಿ ಸಂಸಾರ ಮಾಡಬೇಕು ಅಂತ ಏನೇನೋ ಆಸೆಗಳು ಇಟ್ಕೊಂಡು ಬಂದೆ. ಆದರೆ ನನ್ನ ಆಸೆ ಎಲ್ಲ ನುಚ್ಚು ನೂರು ಆಗೋಯ್ತು ಕಂದ. ನನಗೆ ಬಂದು ಬಳಗ ಎಲ್ಲ ನೀವೇ ಆಗಿದ್ರಿ. ಮಂಜು, ಸಂಧ್ಯಾ, ನೀವಿಲ್ಲದ ಬಾಳಲ್ಲಿ ಜಗತ್ತಲ್ಲಿ ನಾನು ಹೇಗೆ ತಾನೇ ಬದುಕಲಿ? ನಾನೇನು ಯಾರಿಗಾಗಿ ಬದುಕಲಿ? ಹಾಗಾದರೆ ನಾನು ಇನ್ನೇನು ಮಾಡಲಿ? ಹಾಂ, ನನಗಿರೋದು ಅದೊಂದೇ ದಾರಿ, ಅದೇ ನನ್ನ ಸರಿಯಾದ ದಾರಿ. ಅದು ನನ್ನ ಸಾವು. ಹೌದು, ನನ್ನ ಸಾವು. ಸಂಧ್ಯಾ, ಮಹಾರಾಣಿಯಾಗಿ ಮೆರೆತಿದ್ದ ನಿನ್ನ ಬಾಳಲ್ಲಿ ಮೃತ್ಯು ದೇವತೆಯಾಗಿ ನಿನ್ಗೆ ದರಿದ್ರ ದೇವತೆಯನ್ನಾಗಿಸ್ಬಿಟ್ಟೆ. ಸಂಧ್ಯಾ, ಮುಂದಿನ ಜನ್ಮದಲ್ಲಾದ್ರೂ ನಿನಗೆ ಒಳ್ಳೆ ಗಂಡನಾಗಿರ್ತೀನಿ. ನಿನಗೆ, ನನ್ನ ಮಗನಿಗೆ, ಈ ಕ್ರೂರ ಪ್ರಪಂಚಕ್ಕೆ ನನ್ನ ಅಂತಿಮ ನಮನಗಳು. ನಾನಿನ್ ಬರ್ತೀನಿ ಸಂಧ್ಯಾ. ಇಲ್ಲ ಇಲ್ಲ, ನಾನು ಹೋಗ್ತೀನಿ ಸಂಧ್ಯಾ, ನಾನು ಹೋಗ್ತೀನಿ. ಯಾರಪ್ಪ ಕಂದ ನೀನು? ನನ್ನ ದಾರಿಗೆ ಅಡ್ಡ ಬರಬೇಡ, ಇಲ್ಲಿಂದ ಹೋಗು ಕಂದ. ಅಯ್ಯೋ ದೇವ್ರೆ, ಏನಪ್ಪ ನಿನ್ ಲೀಲೆ? ನಾನು ಸಾಯ್ಬೇಕು ಅಂತ ಹೊರಬಂದ್ರೆ ಸಂಬಂಧವೇ ಇಲ್ಲದಕ್ಕೆ ಈ ಕಂದ ಬಂದು ನನ್ನನ್ನು ತಡಿತಿದ್ಯಲ್ಲಪ್ಪ. ಮಗು, ನನ್ನ ದಾರಿಗೆ ಅಡ್ಡ ಬರಬೇಡ ಕಂದ. ಅಯ್ಯೋ ದೇವ್ರೆ, ಇರ್ಲಿ, ಈ ಮಗುನ ಸಮಾಧಾನ ಮಾಡಿ ಆಮೇಲೆ ನನ್ನ ದಾರಿನ ನಾನು ನೋಡ್ಕೋತೀನಿ. ಯಾಕೆ ಅಂತ ಹೇಳಪ್ಪ ಕಂದ, ನನಗೂ ನಿನ್ನಂತ ಒಬ್ಬ ಮಗ ಇದ್ದ, ಸುಂದರವಾದ ಹೆಂಡತಿ ಇದ್ಲು. ಆದ್ರೆ ಆ ದೇವ್ರು ಅವರಿಬ್ರು ನನ್ನಿಂದ ದೂರ ಮಾಡಿ ನನಗೆ ಅನ್ಯಾಯ ಮಾಡ್ಬಿಟ್ಟ ಕಂದ. ಅಯ್ಯೋ ಇಲ್ಲ ಕಂದ, ಅವನ್ ಸತ್ತಿಲ್ಲ, ಬದುಕೆ ಇದ್ದಾನೆ. ಅದೇ ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತ ಒಂದು ಗೊತ್ತಿಲ್ಲ ಕಂದ. ಆದ್ರೆ ಅವರಿಬ್ರು ಇಲ್ಲದ ಜಗತ್ತಲ್ಲಿ ನಾನ್ ಬದುಕಿರ್ಲಾರಪ್ಪ. ನನ್ನನ್ನೇ ನಿಮ್ಮ ಮಗ ಅನ್ಕೊಳ್ಳಿ. ಹೌದಪ್ಪ, ನನ್ನ ಸಾವನ್ನ ಗೆದ್ದ ತಡೆದ ನೀನೇ ನನ್ನ ಮಗನಿರ್ಬೇಕು. ಹಂಗಾರೆ ನಮ್ಮ ತಾಯಿ ದೇವಕ್ಕೆ ಹೋಗೋಣ ಬನ್ನಿ. ಯಾವ ತಾಯಿ ಎತ್ತ ಮಗನಪ್ಪ ನೀನು? ಇಷ್ಟೊಂದು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ವಿನಯ, ಎಷ್ಟೊಂದು ಪ್ರೀತಿ. ಮೊದಲೇ ನಾನು ಕಾಲದ ಕುಂಟ, ನಾನ್ ನಿಮ್ ಜೊತೆ ಬಂದು ನಿಮ್ಗೆ ಭಾರವಾಗಿರೋದಿಲ್ಲ ಕಂದ. ಅಂಕಲ್, ನಮಗೂ ಅಪ್ಪ ಅಮ್ಮ ತಂಗಿ ಅಕ್ಕ ಯಾರು ಇಲ್ಲ, ನಾನು ನಮ್ಮಮ್ಮ ಇಬ್ಬರೇ. ಬನ್ನಿ ಅಂಕಲ್, ಹೋಗೋಣ. ಬೇಡಪ್ಪ ಬೇಡ, ನನ್ನನ್ನು ಬಲವಂತ ಮಾಡಬೇಡ. ನೀವು ಬರಲ್ಲ ಅಂದ್ರೆ ಇಲ್ಲೇ ಕುಂತಿರ್ತೀನಿ. ಅಯ್ಯೋ ದೇವ್ರೆ, ಏನಪ್ಪ ನಿನ್ ಲೀಲೆ? ಜೀವನದಲ್ಲಿ ಸತ್ಕರಿಸಿ ಸಲಹಬೇಕಾದ ಕೈಗಳು ದೂರ ತಳ್ಳಿದ್ರೆ ಸಂಬಂಧವೇ ಇಲ್ಲದ ಈ ಕರುಳ ಬಳಿ ಬಂದು ನನ್ನನ್ನು ತಡಿತಿದೆಯಲ್ಲಪ್ಪ. ಇರ್ಲಿ, ಈ ಮಗುನ ಅವ್ರ ತಾಯಿ ಹತ್ರ ಬಿಟ್ಟು ಬಂದು ನನ್ನ ದಾರಿನ ನೋಡ್ಕೋತೀನಿ. ನಡ್ಕಂದ, ನಾನು ಬರ್ತೀನಿ. ಅದೊಂದು ದೊಡ್ಡ ಕತೆ ಕಂದ, ನಿನ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಹೌದಪ್ಪ, ಹೌದು. ಆ ದೇವ್ರು ಒಳ್ಳೆಯವ್ರಿಗೆ ಹೆಚ್ಚು ಹೆಚ್ಚು ಕಷ್ಟ ಕೊಡೋದು ಕಂದ. ನಡಿ ಕಂದ, ಹೋಗೋಣ. ಇನ್ನೊಂದು ಜೀವಕ್ಕೆ ಆಧಾರವಾದ
ಮನೆಯಲ್ಲಿ ಎಲ್ಲರೂ ದಿನವಿನ ಮಾಡಲಿ ಕಣ್ಣೀರ ತಂದರು ನಿನ್ನ ತರಂಗವ ಅವನಿಯರು ನಿನ್ನನ್ನು ಬೆಟ್ಟವರು ಮಹಾಪುಣ್ಯವಂತರು ಇನ್ನೊಂದು ಜೀವನೇ ಆಧಾರವಾಗುವೆ ಸಂಧ್ಯಾ ಸಂಧ್ಯಾ ಎಲ್ಲಿದ್ದೀಯಮ್ಮ ಹಸಿವು ಶಶಿ ಬಂದ್ರೋ ಬನ್ನಿ ಈ ಪಾಪಿ ಹೆಣ್ಣ ಬಿಕಾರಿಯಾಗಿ ಇಂದು ಬೀದಿ ಬೀದಿ ಅಲೆದು ಬೇಡುತ್ತಿದ್ದಾನೆ ಬಂದ್ರೋ ಸಂಧ್ಯಾ ಏನಮ್ಮ ನಿನ್ನ ಕಣ್ಣಿಂದ ಶೋಕದ ನೀರು ಹಾಕ್ಬೇಡಮ್ಮ ನಿನ್ನ ಕಣ್ಣಿಂದ ಶೋಕದ ನೀರು ಹಾಕ್ಬೇಡ ನೀನಲ್ಲಿ ಕಣ್ಣೀರ್ ಹಾಕಿದ್ರೆ ಆ ಶಾಪ ನನಗ್ ತಡ್ತಾ ಇದೆಯಮ್ಮ ಶಾಪ ನನಗ್ ತಡ್ತಾ ಇದೆ ಒಡ ಹುಟ್ಟಿದ ಅಕ್ಕ ತಂಗಿಯರೆಲ್ಲ ನನ್ನ ನೋಡಿ ಕಲ್ತ್ಕೋಬೇಕಮ್ಮ ನೊಂದ ಅಕ್ಕ ತಂಗಿಯರ ಶಾಪ ಕೊನೆಗೂ ತಟ್ಬಿಡ್ತಮ್ಮ ತಟ್ಬಿಡ್ತು ನಾನು ನಿನಗೆ ಮಾಡಿದ ಅನ್ಯಾಯಕ್ಕೆ ತಕ್ಕ ಪ್ರತಿಫಲ ಸಿಕ್ತಮ್ಮ ತಕ್ಕ ಪ್ರತಿಫಲ ಸಿಕ್ತು ಹಸಿವನ್ನು ತಾಳೋದಕ್ಕಾಗ್ತಾ ಇಲ್ಲ ನಿಲ್ಲಲು ನೆಲೆ ಇಲ್ಲ ಜೀವನವನ್ನ ರೂಢಿಸ್ತಾ ಇದ್ದೀನಮ್ಮ ಸಂಧ್ಯಾ ಸಂಧ್ಯಾ ಬಂದ್ರ ಬನ್ನಿ ನಿಮ್ಮ ಅಣ್ಣ ಪಾಪಿ ಅಣ್ಣ ಬಿಕಾರಿಯಾಗಿ ಇಂದು ಬೀದಿ ಬೀದಿಯಲ್ಲಿ ಇಟ್ಟಿದ್ದಾನೆ ಬಂದ್ರು ಶಶಿ ಯಾವ ರಸ್ತೆ ಯಾವ ಬೀದಿ ಯಾವ ಊರ್ಗೋದು ಭಿಕ್ಷಕರ ಕಾಟ ತಪ್ಪಲ್ಲ ಕಡದ್ರೆ ಹಾಳಾಗೋದ್ರೆ ಭಿಕ್ಷೆ ಬೆಳ್ತಾನೆ ತಗೊಂಡು ಹಾಳಾಗಿ ಹೋಗು ಯಾರಪ್ಪ ನೀನು ಏನಪ್ಪ ಇದು ಏಯ್ ಭಿಕ್ಷೆ ಹಾಕಿದ್ದಲ್ದ ನನ್ನ ಕತೆ ಹೇಳ್ತೀನಿ ಭಿಕ್ಷೆ ಹಾಕಿದ್ ಎತ್ಕೊಂಡೋಗ್ರ ತಿರ್ಕ ಭಿಕ್ಷೆ ಭಿಕ್ಷೆ ಈ ದೊಡ್ಡ ಮನೆ ಸಾಹುಕಾರ ಚಂದ್ರುವಿಗೆ ಭಿಕ್ಷೆ ಹಲವಾರು ಫ್ಯಾಕ್ಟರಿಗಳ ಮಾಲೀಕ ಚಂದ್ರುವಿಗೆ ಭಿಕ್ಷೆ ನ್ಯಾಯದ ಕಟ್ಟೆಯಲ್ಲಿ ಕುಳಿತು ಯಜಮಾನಿಕೆ ಮಾಡುತ್ತಿದ್ದ ಇಂದು ಚಂದ್ರು ಬೀದಿ ಬೀದಿ ಎಲೆದು ಬೇಡುವ ಭಿಕ್ಷುಕ ಸಾರ್ಥಕವಾಯಿತು ಸಾರ್ಥಕವಾಯಿತು ಅಯ್ಯೋ ನೀಚಾಸಿವೆ ನಿನ್ನ